ಇಸ್ ನೆಟ್ ಇನ್ಕಮ್ ಅಪ್ರೋಚ್ ಅಲ್ಲಿ ಒಂದು ಪ್ರಾಬ್ಲಮ್ ಅನ್ನ ತಿಳ್ಕೊಂಡ್ವಿ. ಈಗ ನೆಟ್ ಆಪರೇಟಿಂಗ್ ಇನ್ಕಮ್ ನಲ್ಲಿ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡೋದು ನೋಡಿ. ನೆಟ್ ಇನ್ಕಮ್ ವಾಲ್ಟಸ್ ಮಾಡೆಲ್ ಅಲ್ಲಿ, ಸಾರಿ ನೆಟ್ ಇನ್ಕಮ್ ಅಪ್ರೋಚ್ ಅಲ್ಲಿ, ಯಾವ್ದೋ ನೆಟ್ ಇನ್ಕಮ್ ಅಪ್ರೋಚ್ ಅಲ್ಲಿ ನಾವು ಏನಂತ ಕ್ಯಾಲ್ಕುಲೇಟ್ ಮಾಡಿದ್ವಿ ಅಂದ್ರೆ ವ್ಯಾಲ್ಯೂ ಆಫ್ ದ ಫರ್ಮ್ ಮಾಡಿದ್ವಿ. ಅಲ್ಲಿ ಏನೇನ್ ಕೊಡ್ತಾ ಇದ್ದ ಅಂದ್ರೆ ನೆಟ್ ಇನ್ಕಮ್ ಅಥವಾ ನೆಟ್ ಆಪರೇಟಿಂಗ್ ಇನ್ಕಮ್ ಕೊಡೋನು, ಕಾಸ್ಟ್ ಆಫ್ ಈಕ್ವಿಟಿ ಕೊಡೋನು ಅಂದ್ರೆ ಈಕ್ವಿಟಿ ಕ್ಯಾಪಿಟಲೈಸೇಷನ್ ರೇಟ್ ಕೊಡೋನು, ಡಿಬೆಂಚರ್ಸ್ ಕೊಡೋನು ಅದಕ್ಕೆ ಇಂಟ್ರೆಸ್ಟ್ ರೇಟ್ ಕೊಡೋನು. ಬಟ್ ನೆಟ್ ಆಪರೇಟಿಂಗ್ ಇನ್ಕಮ್ ನಲ್ಲಿ ಕಾಸ್ಟ್ ಆಫ್ ಈಕ್ವಿಟಿ ಕೊಡೋದಿಲ್ಲ. ನಾವು ಕ್ಯಾಲ್ಕುಲೇಟ್ ಮಾಡಬೇಕಾಗಿರೋದೇ ಕಾಸ್ಟ್ ಆಫ್ ಈಕ್ವಿಟಿ ಆಗಿರುತ್ತೆ. ಹಾಗಾದ್ರೆ ಆ ಕಾಸ್ಟ್ ಆಫ್ ಈಕ್ವಿಟಿನ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡೋದು ಅಂತ ನೋಡೋಣ. ಯಾವ ರೀತಿ ಮಾಡೋದು ಅಂತ ಹೇಳಿದ್ರೆ ನಾನು ಹೇಳ್ತೀನಿ, ಕೇಳಿಸ್ಕೊಳ್ತಾ ಇರಿ. ನೋಡಿ, ಇದಕ್ಕೆ ಒಂದು ಸಮ್ ಇದೆ, ಈ ಸಮ್ ಅನ್ನ ನಾನು ತೋರಿಸ್ತೀನಿ ನೋಡಿ. ಇದೇ ಸಮ್ ಕ್ಲೀನ್ ಆಗಿ ಒಂದ್ ಕಡೆ ಬರ್ಕೊಳ್ಳಿ, ಬರ್ಕೊಂಡು ನಾನು ಯಾವ ರೀತಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಎರಡನೇ ಕ್ವಶನ್ 10B ಅಂತ ಇದೆ, ಆ ಕ್ವಶನ್ ಓದಬೇಕು. ಮಧು ಲಿಮಿಟೆಡ್ ಸೇಲ್ಸ್ ಈಸ್ 8 lakhs ಅಂಡ್ ಕಾಸ್ಟ್ ಆಫ್ ಗೂಡ್ಸ್ ಸೋಲ್ಡ್ ಈಸ್ 7 lakhs. ದಿ ಕಂಪನಿ ಹ್ಯಾಸ್ 4 lakhs 10% ಡಿಬೆಂಚರ್ಸ್. ದ ಓವರ್ ಆಲ್ ಕಾಸ್ಟ್ ಆಫ್ ಕ್ಯಾಪಿಟಲ್ ಆಫ್ ದ ಕಂಪನಿ ಈಸ್ 12.5%. ನೋಡಿ, ಇಲ್ಲಿ ಓವರ್ ಆಲ್ ಕಾಸ್ಟ್ ಆಫ್ ಕ್ಯಾಪಿಟಲ್ ಕೊಟ್ಟಿದ್ದಾನೆ. ವಾಟ್ ವುಡ್ ಬಿ ದ ವ್ಯಾಲ್ಯೂ ಆಫ್ ದ ಕಂಪನಿ ಅಂಡ್ ಆಲ್ಸೋ ಕ್ಯಾಲ್ಕುಲೇಟ್ ಈಕ್ವಿಟಿ ಕ್ಯಾಪಿಟಲೈಸೇಷನ್ ರೇಟ್ ಅಂಡರ್ ನೆಟ್ ಆಪರೇಟಿಂಗ್ ಇನ್ಕಮ್ ಅಪ್ರೋಚ್ ಅಂತ ಕೊಟ್ಟಿದ್ದಾನೆ. ಸೊ ಈ ತರ ಕ್ವಶನ್ ಅನ್ನ ನಾವು ಯಾವ ರೀತಿ ಮಾಡೋದು ನೋಡಿ. ಈ ಪ್ರಾಬ್ಲಮ್ ನಲ್ಲಿ ನಮಗೆ ನೆಟ್ ಆಪರೇಟಿಂಗ್ ಇನ್ಕಮ್ ಆಗ್ಲಿ ನೆಟ್ ಇನ್ಕಮ್ ಆಗ್ಲಿ ಕೊಟ್ಟಿಲ್ಲ. ಆದರೆ ಒಂದ್ ಪಾಯಿಂಟ್ ಕ್ಲಿಯರ್ ಆಗಿ ಕೊಟ್ಟಿದ್ದಾನೆ, ಸೇಲ್ಸ್ ಕೊಟ್ಟಿದ್ದಾನೆ, ಅದಕ್ಕೆ ಕಾಸ್ಟ್ ಆಫ್ ಗೂಡ್ಸ್ ಸೋಲ್ಡ್ ಕೊಟ್ಟಿದ್ದಾನೆ. ಮೈನಸ್ ಮಾಡಿದ್ರೆ ಬರೋದೇ ನೆಟ್ ಆಪರೇಟಿಂಗ್ ಇನ್ಕಮ್. ಈಗ ಇದು ನೋಟ್ ಅಂತ ಬರೀತೀನಿ, ನೋಟ್ ನಂಬರ್ 1, ಕ್ಯಾಲ್ಕುಲೇಷನ್ ಆಫ್ ನೆಟ್ ಆಪರೇಟಿಂಗ್ ಇನ್ಕಮ್. ನೆಟ್ ಆಪರೇಟಿಂಗ್ ಇನ್ಕಮ್ ಇದರಲ್ಲಿ ಫಸ್ಟ್ ಸೇಲ್ಸ್ ಎಷ್ಟಿದೆಯಪ್ಪ, 8 lakhs ಇದೆ. ಈ 8 lakhs ಅಲ್ಲಿ ಕಾಸ್ಟ್ ಆಫ್ ಗೂಡ್ ಸೋಲ್ಡ್ ಮೈನಸ್ ಮಾಡಿದ್ರೆ, 7 lakhs ನ ಮೈನಸ್ ಮಾಡಿದ್ರೆ ನಮ್ಗೆ 1 lakh rupees ಏನ್ ಬರುತ್ತೆ, ನೆಟ್ ಆಪರೇಟಿಂಗ್ ಇನ್ಕಮ್ ಬರುತ್ತೆ. ಸಿ, ನೆಟ್ ಆಪರೇಟಿಂಗ್ ಇನ್ಕಮ್ ನ ನಾವು ಗ್ರಾಸ್ ಪ್ರಾಫಿಟ್ ಅಂತಾನು ಕರೀಬಹುದು. ಈಗ ನಾವೇನ್ ಕ್ಯಾಲ್ಕುಲೇಟ್ ಮಾಡಬೇಕು ಅಂದ್ರೆ ಫಸ್ಟ್ ವ್ಯಾಲ್ಯೂ ಆಫ್ ದ ಫರ್ಮ್ ಅನ್ನ ಕ್ಯಾಲ್ಕುಲೇಟ್ ಮಾಡೋಣ. ಸರ್, ಹೆಂಗ್ ಸರ್ ವ್ಯಾಲ್ಯೂ ಆಫ್ ದ ಫರ್ಮ್ ಕ್ಯಾಲ್ಕುಲೇಟ್ ಮಾಡೋದು ನೋಡಿ. ಫಸ್ಟ್ ನೆಟ್ ಆಪರೇಟಿಂಗ್ ಇನ್ಕಮ್ ಡಿವೈಡೆಡ್ ಬೈ ಓವರ್ ಆಲ್ ಕಾಸ್ಟ್ ಆಫ್ ಕ್ಯಾಪಿಟಲ್ ಕೊಟ್ಟಿದ್ದಾರೆ. ನೋಡಿ, ಓವರ್ ಆಲ್ ಕಾಸ್ಟ್ ಆಫ್ ಕ್ಯಾಪಿಟಲ್ 12.5% ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ 1 lakh rupees ನೆಟ್ ಆಪರೇಟಿಂಗ್ ಇನ್ಕಮ್ ಅಂಡ್ 12.5% ನ 0.125% ಅಂತ ಕರಿತೀನಿ. ಸೊ 1 lakh ಡಿವೈಡೆಡ್ ಬೈ 0.125 ಅಂದ್ರೆ 8 lakh rupees ಅಷ್ಟು ವ್ಯಾಲ್ಯೂ ಆಫ್ ದ ಫಾರ್ಮ್ ಬರ್ತಾ ಇದೆ. ಈಗ ನಾವೇನ್ ಕ್ಯಾಲ್ಕುಲೇಟ್ ಮಾಡ್ಬೇಕಪ್ಪ ಅಂದ್ರೆ 8 lakhs ವ್ಯಾಲ್ಯೂ ಆಫ್ ದ ಫರ್ಮ್, ಅದರಲ್ಲಿ ಈಕ್ವಿಟಿ ಯಾವುದು, ಡಿಬೆಂಚರ್ಸ್ ಬಂದು 4 lakhs ಇದೆ, ಅಲ್ಲಿಗೆ ಈಕ್ವಿಟಿ ಕ್ಯಾಪಿಟಲ್ ಬಂದು 4 lakhs, ಅದನ್ನು ಕ್ಯಾಲ್ಕುಲೇಟ್ ಮಾಡೋಣ. ಸಿ, ವ್ಯಾಲ್ಯೂ ಆಫ್ ಈಕ್ವಿಟಿ ಹೆಂಗ್ ಮಾಡೋದು, ಸಿ ವ್ಯಾಲ್ಯೂ ಆಫ್ ದ ಈಕ್ವಿಟಿ ಹೆಂಗ್ ಮಾಡೋದು ಅಂದ್ರೆ ವ್ಯಾಲ್ಯೂ ಆಫ್ ಫರ್ಮ್ 8 lakhs, ಇದರಲ್ಲಿ ಡಿಬೆಂಚರ್ಸ್ 4 lakhs ಇದೆ, ಮೈನಸ್ ಮಾಡಿದ್ರೆ ಇನ್ನ 4 lakh rupees ಬಂದು ವ್ಯಾಲ್ಯೂ ಆಫ್ ದ ಈಕ್ವಿಟಿ ಆಗುತ್ತೆ. ಇದನ್ನ ವ್ಯಾಲ್ಯೂ ಆಫ್ ಈಕ್ವಿಟಿ ಅಂತ ಕರಿತೀವಿ. ಈಗ ಮೂರನೇ ಪಾಯಿಂಟ್ ಏನಪ್ಪಾ ಅಂದ್ರೆ ಈಕ್ವಿಟಿ ಕ್ಯಾಪಿಟಲ್ಗೆ ಎಷ್ಟು ಪ್ರಾಫಿಟ್ ಇದೆ ಅದನ್ನ ಕ್ಯಾಲ್ಕುಲೇಟ್ ಮಾಡಬೇಕು. ಕ್ಯಾಲ್ಕುಲೇಷನ್ ಆಫ್ ಅರ್ನಿಂಗ್ಸ್ ಫಾರ್ ಈಕ್ವಿಟಿ, ಅರ್ನಿಂಗ್ಸ್ ಫಾರ್ ಈಕ್ವಿಟಿ ಎಷ್ಟಿದೆ. ಈಗ ಇದರಲ್ಲಿ ಫಸ್ಟ್ ನಾವೇನ್ ಮಾಡೋಣ, ಟೋಟಲ್ ಇನ್ಕಮ್ ತಗೋಣ ಅಥವಾ ನೆಟ್ ಆಪರೇಟಿಂಗ್ ಇನ್ಕಮ್. ನೆಟ್ ಆಪರೇಟಿಂಗ್ ಇನ್ಕಮ್ ಈಸ್ 1 lakh rupees. ಇದರಲ್ಲಿ ಇಂಟ್ರೆಸ್ಟ್ ಆನ್ ಡಿಬೆಂಚರ್ಸ್ ನೋಡಿ, ಪ್ರಾಬ್ಲಮ್ ನಲ್ಲಿ ಕೊಟ್ಟಿದ್ದಾನೆ
ಒಟ್ಟು 400,000 ರೂಪಾಯಿ ಡಿಬೆಂಚರ್ಸ್ಗೆ 10% ಪ್ರತಿ ವರ್ಷ ಬಡ್ಡಿ ಕೊಡಬೇಕು. ಹಾಗಾದ್ರೆ ಇನ್ನ 60,000 ರೂಪಾಯಿಯಷ್ಟು ವ್ಯಾಲ್ಯೂ ಅರ್ನಿಂಗ್ಸ್ ಫಾರ್ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಬರುತ್ತೆ. ಈಗ ಫೈನಲ್ ಆನ್ಸರ್ ಬರೋಣ. ಏನಿದು ಫೈನಲ್ ಆನ್ಸರ್ ಅಂತ ಹೇಳಿದ್ರೆ ಕ್ಯಾಲ್ಕುಲೇಷನ್ ಆಫ್ ಕಾಸ್ಟ್ ಆಫ್ ಈಕ್ವಿಟಿ. ಕಾಸ್ಟ್ ಆಫ್ ಈಕ್ವಿಟಿ ಹೆಂಗ್ ಕ್ಯಾಲ್ಕುಲೇಟ್ ಮಾಡೋದು? ಕಾಸ್ಟ್ ಆಫ್ ಈಕ್ವಿಟಿ ಇಸ್ ಈಕ್ವಲ್ಸ್ ಟು ಅರ್ನಿಂಗ್ಸ್ ಫಾರ್ ಈಕ್ವಿಟಿ ಡಿವೈಡೆಡ್ ಬೈ ವ್ಯಾಲ್ಯೂ ಆಫ್ ಈಕ್ವಿಟಿ. ನೋಡಿ, ಅರ್ನಿಂಗ್ಸ್ ಫಾರ್ ಈಕ್ವಿಟಿ 60,000, ವ್ಯಾಲ್ಯೂ ಆಫ್ ಈಕ್ವಿಟಿ ಇಸ್ 4 lakhs, ಇಂಟು 100 ಮಾಡಿದ್ರೆ ಪರ್ಸೆಂಟೇಜ್ ಬರುತ್ತೆ. ಈಗ 60,000 ಡಿವೈಡೆಡ್ ಬೈ 4 lakhs ಇಂಟು 100 ಮಾಡಿದ್ರೆ 15% ಇಸ್ ದ ಕಾಸ್ಟ್ ಆಫ್ ಈಕ್ವಿಟಿ. ಇದನ್ನ ಕಾಸ್ಟ್ ಆಫ್ ಈಕ್ವಿಟಿ ಅಂತ ಹೇಳಿ. ಸರ್, ಇಷ್ಟು ಸಿಂಪಲ್ ಪ್ರಾಬ್ಲಮ್ಗೆ ನಮಗೆ ಎಷ್ಟು ಈಸಿಯಾಗಿ 5 marks ಬರುತ್ತೆ ಅಂತ ಯೋಚನೆ ಮಾಡಿ. ಓಕೆನಾ? ಥ್ಯಾಂಕ್ ಯು ಸೋ ಮಚ್. ಹಾಗೆ ಇನ್ನೂ ಒಂದು ಪಾಯಿಂಟ್ ಹೇಳಬೇಕು ನೋಡಿ, ಇದೇ ಪ್ರಾಬ್ಲಮ್ ನಲ್ಲೇ ನಿಮಗೆ ಸೇಲ್ಸ್ ಕಾಸ್ಟ್ ಆಫ್ ಗುಡ್ಸ್ ಸೋಲ್ಡ್ ಕೊಡದೇನೂ ಇರಬಹುದು. ಹಾಗೆ ಇದೇ ಪ್ರಾಬ್ಲಮ್ ನಲ್ಲೇ ಟ್ಯಾಕ್ಸ್ ರೇಟ್ ಕೊಟ್ರೆ ದಯವಿಟ್ಟು ಇಗ್ನೋರ್ ಮಾಡಿ. ಸಪೋಸ್ ನೆಟ್ ಆಪರೇಟಿಂಗ್ ಇನ್ಕಮ್ ಅವನೇ ಕೊಟ್ಟಿದ್ರೆ ಈ ಕ್ಯಾಲ್ಕುಲೇಷನ್ ಅವಶ್ಯಕತೆ ಬರೋದಿಲ್ಲ. ಆವಾಗ ಡೈರೆಕ್ಟ್ ಆಗಿ ವ್ಯಾಲ್ಯೂ ಆಫ್ ದ ಟೋಟಲ್ ಫಾರ್ಮ್ ಎಷ್ಟು ಅಂತ ಕ್ಯಾಲ್ಕುಲೇಟ್ ಮಾಡಬೇಕು. ಯಾಕೆಂದ್ರೆ ನೆಟ್ ಆಪರೇಟಿಂಗ್ ಇನ್ಕಮ್ ಕೊಟ್ಟಿರ್ತಾನೆ, ಓವರ್ ಆಲ್ ಕಾಸ್ಟ್ ಆಫ್ ಕ್ಯಾಪಿಟಲ್ ಕೂಡ ಕೊಟ್ಟಿರ್ತಾನೆ. ಆಗ ನೆಟ್ ಆಪರೇಟಿಂಗ್ ಇನ್ಕಮ್ ಡಿವೈಡೆಡ್ ಬೈ ಓವರ್ ಆಲ್ ಕಾಸ್ಟ್ ಆಫ್ ಕ್ಯಾಪಿಟಲ್ ಬರೋದು ವ್ಯಾಲ್ಯೂ ಆಫ್ ದ ಫರ್ಮ್. ಆ ಟೋಟಲ್ ವ್ಯಾಲ್ಯೂ ಆಫ್ ದ ಫರ್ಮ್ ಅಲ್ಲಿ ಡಿಬೆಂಚರ್ಸ್ ಅನ್ನ ಮೈನಸ್ ಮಾಡಿದ್ರೆ ನಾವು ಬರತಕ್ಕಂಥದ್ದು ವ್ಯಾಲ್ಯೂ ಆಫ್ ಈಕ್ವಿಟಿ. ಆ ವ್ಯಾಲ್ಯೂ ಆಫ್ ಈಕ್ವಿಟಿ ಏನಿದೆ ಅದಕ್ಕೆ ನಾವು ಈಕ್ವಿಟಿ ಅವ್ರಿಗೆ ಎಷ್ಟು ಲಾಭ ಬಂದಿದೆ ಅದನ್ನ ನೋಡಬೇಕು. ಒಟ್ಟು ಲಾಭ ಬಂದಿರೋದು 1 lakh, ಅದರಲ್ಲಿ ಡಿಬೆಂಚರ್ಸ್ ಗೆ 40 ಕೊಟ್ಟಮೇಲೆ 60,000 ರೂಪಾಯಿ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಪ್ರಾಫಿಟ್ ಬರುತ್ತೆ. ಈಗ ಕಾಸ್ಟ್ ಆಫ್ ಈಕ್ವಿಟಿ ಕ್ಯಾಲ್ಕುಲೇಟ್ ಮಾಡಬೇಕಾದ್ರೆ 60,000 ಇಸ್ ದ ಅರ್ನಿಂಗ್ಸ್ ಫಾರ್ ಈಕ್ವಿಟಿ ಅಂಡ್ ವ್ಯಾಲ್ಯೂ ಆಫ್ ದ ಈಕ್ವಿಟಿ ಇಸ್ 4 lakhs, ಇಂಟು 100 ಮಾಡಿದಾಗ 15% ಬರುತ್ತೆ. ದಯವಿಟ್ಟು ಇವೆರಡೂ ಯಾವ್ದು, ನೆಟ್ ಇನ್ಕಮ್ ಅಪ್ರೋಚ್, ನೆಟ್ ಆಪರೇಟಿಂಗ್ ಇನ್ಕಮ್ ಅಪ್ರೋಚ್ ಎರಡನ್ನು ದಯವಿಟ್ಟು ಪರ್ಫೆಕ್ಟ್ ಆಗಿ ಕಲ್ತ್ಕೊಂಡು ಹೋಗಿ ನಿಮಗೆ ಗ್ಯಾರಂಟಿ ಮಾರ್ಕ್ಸ್ ಬರುತ್ತೆ. ಬಂದೆ.